ಸಿಎಂ ಇದು ಸರ್ ಸಂಬಂಧಿಸಿದಂತೆ ಇಡಿ ದಾಳಿ ಆಗಿದೆ ಸರ್, ಮುಗ್ಡಾ ಕಚೇರಿ ಮೇಲೆ ಸಾಕಷ್ಟು ಕಡತಗಳು ನಾಪತ್ತೆ ಆಗಿರುವಂತದ್ದು. ಸರ್, ಸಚಿವ ಸುರೇಶ್ ಭೈರತಿ ಅವರು ಏಕಾಏಕಿ ಪ್ರೈವೇಟ್ ಜೆಟ್ ಮಾಡ್ಕೊಂಡು ಹೋಗಿ ಅಲ್ಲಿದ್ದಂತ ದಾಖಲೆಗಳನ್ನೆಲ್ಲ ನಾಶ ಮಾಡಿದಾರೆ ಅನ್ನೋ ಆರೋಪವನ್ನು ಎಚ್ ಡಿ ಕುಮಾರಸ್ವಾಮಿ ಅವರು ಮಾಡಿದ್ದಾರೆ. ಅದು ಇಡಿ ಅವ್ರ ತನಿಖೆ ಆದ್ಮೇಲೆ ಗೊತ್ತಾಗ್ತದೆ. ಅಲ್ಲಿವರೆಗೆ ನೋಡೋಣ ಏನು ಅರ್ಥ ಹೇಳಿ. ಸರ್, ಇಡಿ ದಾಳಿಯಿಂದ ಸಿಎಂ ಅವರು ರಾಜೀನಾಮೆಗೆ ಸಾಕಷ್ಟು ಒತ್ತಾಯ ಕೇಳಿದ್ರು. ಇಡಿಗೆ ಏನು ಸಂಬಂಧ ಏನು, ಅವ್ರ ಮ್ಯಾಗೆ ದಾಳಿ ಮಾಡಿದಾರೆ, ಕೂಡ ಮ್ಯಾಗೆ ಮಾಡಿದ್ದಾರೆ, ಕೂಡ ಎನ್ಕ್ವೈರಿ ಆಗ್ಬೇಕಲ್ಲ. ನಮ್ದು ವಾದ ಇದೆ, ಆಗ್ಬೇಕಂತ ಇದೆ. ಆದ್ಮೇಲೆ ನೋಡೋಣ, ಇನ್ನೂ ವರದಿ ಬರಲಿ. ದಾಳಿಯ ಮಾಡಿದ್ಕೊಂಡು ರಾಜೀನಾಮೆ ಸಂಬಂಧ ಇಲ್ಲ ಸರ್. ಇದರಲ್ಲಿ ಯಾವುದೇ ಹಣದ ವ್ಯವಹಾರ ಇಲ್ಲ ಅಂತ ಹೇಳ್ತಾರೆ ಸರ್. ಇಡಿ ಈ ಮುಡಾ ವಿಚಾರದ ಹಣದ ವ್ಯವಹಾರ ಇಲ್ಲ, ಇಡಿ ಹೆಂಗೆ ದಾಳಿ ಮಾಡುತ್ತೆ ಅಂತ. ಅದೇ ಪ್ರಶ್ನೆ ಈಗಾಗಲೇ ಅದನ್ನು ಸುಪ್ರೀಂ ಕೋರ್ಟ್ನಲ್ಲಿ ಚಾಲೆಂಜ್ ಮಾಡಿದ್ದಾರೆ, ಭಾಳಷ್ಟು ಜನ ಚಾಲೆಂಜ್ ಮಾಡಿದ್ದಾರೆ, ಪೆಂಡಿಂಗ್ ಇದೆ. ಯಾಕಂದರೆ ಅವರು ವ್ಯಾಪ್ತಿಗೆ ಬರೋಲ್ಲ ಅಂತ ವಾದ ಇದೆ ಎಲ್ಲ ಕಡೆ. ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ ಸರ್. ಒಂದು ವೇಳೆ ಏನಾದರೂ ಸುಪ್ರೀಂ ಕೋರ್ಟು ಈ ಸಿಎಂ ಅವ್ರ ಮೇಲೆ ಸಿಬಿಐಗೆ ಏನಾದರೂ ಎನ್ಕ್ವೈರಿ ಕೊಟ್ಟರೆ ಸಿಎಂ ರಾಜೀನಾಮೆ ಕೊಡುವ ಏನಾದರೂ ಸಾಧ್ಯತೆಗಳಿದ್ದಾವೆ? ಯಾವ ಎನ್ಕ್ವೈರಿ ಆದರೂ ಎನ್ಕ್ವೈರಿ ಆಗಲೇಬೇಕು ಅಷ್ಟೇ, ರಾಜೀನಾಮೆ ಕೊಡೋ ಪ್ರಶ್ನೆ ಉದ್ಭವಿಸಿಲ್ಲ ಸರ್. ಏನು ವಿಶೇಷ ಅಂದರೆ ಮಠದಲ್ಲಿ ಸಭೆ ಮಾಡ್ತಿದ್ದೀವಿ ಸರ್, ಏನು ಸತಿ ಜಾರಕಿಹೊಳಿ ನಡೆ ಅಂತ ಜಾಗವ ದೊಡ್ಡದು ಬೇಕಾಗಿದೆ. ಯಾಕೆ ಎಲ್ಲರನ್ನು ಕರೆಸಿದ್ವಿ, ತಾಲೂಕಿನ ಎಲ್ಲ ವಿಡಿಯೋಗಳನ್ನು ಕರೆಸಿದ್ವಿ. ಅಲ್ಲಿ ಜಾಗ ಸಾಲೋಲ್ಲ, ಮತ್ತು ಊಟದ ವ್ಯವಸ್ಥೆ ಮಾಡೋಕ್ಕಾಗಲ್ಲ, ಎಲ್ಲ ರೀತಿ ತಡ್ಕೊಂಡು ಇದೆ. ಪಬ್ಲಿಕ್ ನೋಡ್ತೀವಿ, ಜೆ ಜೆ ಎಮ್ದು ಸಮಸ್ಯೆ ಇದೆ ಭಾಳಷ್ಟು. ಎಲ್ಲ ಪೀಡೆಗಳನ್ನು ಕರೆಸಿದ್ವಿ. ಸಚಿವರಿಂದೆ ನಡೆ ಹಿಂದೆ ಏನಾದರೂ ಟ್ಯಾಟಿಕ್ಸ್ ಇರುತ್ತೆ? ಏನಿಲ್ಲ, ಆರಾಮಾಗಿ ಕೂಡ್ತೀವಿ. ಸರ್.